ಇದೆಯೋ ಇಲ್ವೋ ಅಂತ ಇದೆ ಅಂತ ಆಚೆ ಗೊತ್ತಾಗಿದೆ. ಆಬ್ವಿಯಸ್ಲಿ ಖುಷಿ ಆಗ್ತಾ ಇದೆ ಅಂದ್ರೆ ನನ್ನ ಪಾತ್ರ ಅಂತಲ್ಲ, ನನ್ನ ಓವರಾಲ್ ಸಿನಿಮಾ ನೋಡಿದಾಗ ಎಲ್ಲ ಪಾತ್ರಗಳಿಗೂ ಅವ್ರದೇ ಆದಂತ ಪ್ರಾಮುಖ್ಯತೆ ಇದೆ. ಎಲ್ಲ ಪಾತ್ರನು ಇಷ್ಟಪಡ್ತಿದ್ದಾರೆ ಜನ, ಎವ್ರಿ ಕ್ಯಾರೆಕ್ಟರ್. ಖುಷಿ ಆಗ್ತಿದೆ, ನನ್ನ ಪಾತ್ರ ಅಂತಲ್ಲ ಓವರಾಲ್ ಸಿನಿಮಾ ನನಗೆ ತುಂಬಾ ಖುಷಿ ಕೊಟ್ಟಿದೆ. ಖುಷಿಯಾಗುತ್ತೆ ಅಂದ್ರೆ ಎಷ್ಟೊಂದು ವರ್ಷಗಳ ಪ್ರತಿಫಲ ಇದು. ಇಟ್ಸ್ ನಾಟ್ ಈ ಸಿನಿಮಾ ಅಂತಲ್ಲ ಅಥವಾ ಈ ಪಾತ್ರ ಅಂತಲ್ಲ, ನಮ್ದು ಎಷ್ಟೋ ವರ್ಷದ ಸ್ಟ್ರಗಲ್ ಇರುತ್ತೆ ಇದ್ರ ಹಿಂದೆ. ಸೊ ಅದನ್ನ ವರ್ಡ್ಸಲ್ಲಿ ಹೇಳೋಕ್ಕಾಗಲ್ಲ. ಈಗ ಸಿನಿಮಾಲ್ ನೋಡಿದಿರಲ್ಲ ಪ್ರೀತಿ ಅಂದ್ರೆ ಏನು ಅಂತ ಹೇಳೋಕ್ಕಾಗಲ್ಲ, ಹಾಗೆ ಈ ಫೀಲಿಂಗ್ನು ಹೇಳೋಕ್ಕಾಗಲ್ಲ. ಖುಷಿ ಆಗ್ತದೆ ತುಂಬ. ಪ್ರತಿ ಒಂದು ಕಷ್ಟನೇ, ಈಸಿಯಾಗಿ ಯಾವುದು ಮಾಡೋಕ್ಕಾಗಲ್ಲ. ಬರೆಯೋದ್ರಿಂದ ಹಿಡಿದು ಅದನ್ನು ತೆರೆ ಮೇಲೆ ತರೋವರೆಗೂ, ಆಮೇಲೆ ಅದನ್ನು ಜನರಿಗೆ ತಲುಪಿಸೋದು, ರಿಲೀಸ್ ಡೇಟ್ ಇರ್ಬೋದು ಮತ್ತೊಂದು. ಅದ್ರ ಜೊತೆಗೆ ಲವ್ ಮಾಕ್ಟಿಲ್ ಟು ಹೋಲ್ ಜರ್ನಿ ಕೋವಿಡ್ ಜೊತೆಗೆ ಕೂಡ ಹೊಡೆದಾಡಿದ್ದೀವಿ. ಲಾಕ್ಡೌನ್ ಆಗುತ್ತೆ, ಅನ್ಲಾಕ್ ಆಗುತ್ತೆ, ಗ್ಯಾಪ್ ಆಗುತ್ತೆ, ನಮಗೊಂಥರ ಡಿಮೋಟಿವೇಟ್ ಆಗುತ್ತೆ. ಸೊ ಈ ಹೋರಾಟದಲ್ಲಿ ಮಾಡಿರೋಂಥ ಸಿನಿಮಾ ಇದು. ಸೊ ಮತ್ತು ರಿಲೀಸ್ ಟೈಮ್ ಬಂದಾಗಲೂ 100% ಇರಲಿಲ್ಲ, 50% ಇತ್ತು. ಸೊ ಇದೆಲ್ಲದರ ನಡುವೆ ಗೆಲುವು ನೋಡೋದು ಖುಷಿ. ಹೌದು, ನಮಗೆ ಆ್ಯಕ್ಚುಲಿ ಫಸ್ಟ್ ಲವ್ ಮಾಕ್ಟೆಲ್ 1 ಡಿ ಆರ್ ಸಿನಲ್ಲಿ ಹೌಸ್ಫುಲ್ ಫಸ್ಟ್ ಆಗಿತ್ತು. ಸೊ ಆ ಒಂದು ಸೆಂಟಿಮೆಂಟಲ್ಲಿ ಡಿ ಆರ್ ಸಿನಲ್ಲೇ ನೋಡಬೇಕು ಅಂತ ಹೋದ್ವಿ. ಜೊತೆಗೆ 4 ಪ್ರೀಮಿಯರ್ ಶೋ ಸೋಲ್ಡ್ ಔಟ್ ಆಗಿತ್ತು. ನಾನು ಫಸ್ಟ್ ಹಾಫ್ ತುಂಬ ಹೆದರ್ಕೊಂಡು ಕೂತಿದ್ದೆ ಏನು ರೆಸ್ಪಾನ್ಸ್ ಬರುತ್ತೆ ಅಂತ. ಬಟ್ ಥಿಯೇಟರ್ನಲ್ಲಿ ಎವ್ರಿ ಮಿನಿಟ್, ಎವ್ರಿ ನೆಕ್ಸ್ಟ್ ಮಿನಿಟ್ ಎಂಜಾಯ್ ಮಾಡ್ತಿದ್ರು ಜನ. ಖುಷಿಯಾಯಿತು. ಅದು ಸಿನಿಮಾ ಆದಮೇಲೆ ನನಗೆ ತುಂಬ ಖುಷಿ ಕೊಟ್ಟ ವಿಚಾರ ಅಂದರೆ ಲವ್ ಮಾಕ್ಟೆಲ್ 1ಗಿಂತ 2 ಚೆನ್ನಾಗಿದೆ ಅಂತ ತುಂಬ ಜನಗಳು ಹೇಳಿದ್ದು. ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾವಾಗಲೂ ಕಂಪ್ಯಾರಿಷನಲ್ಲಿ ಬರ್ತಾರೆ ಅಂದ್ಕೊಂಡಿದ್ದೆ, ಬಟ್ ಈ ರೀತಿ ಕಂಪ್ಯಾರಿಷನಲ್ಲಿ ಇಷ್ಟಪಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹೊಟ್ಟೋಗಿತ್ತು. ಸೊ ಫಸ್ಟ್ ನಾನು ಲವ್ ಮಾಕ್ಟೆಲ್ 2 ಫಸ್ಟ್ ಪಾರ್ಟ್ನ ಡಬ್ಬಿಂಗ್ ಸ್ಟುಡಿಯೋಲಿ ನೋಡಿದಾಗ, ಸಿನಿಮಾ ಡಬ್ಬಿಂಗ್ ಎಲ್ಲ ಮುಗಿದ ಮೇಲೆ ಕೃಷ್ಣ ಅವ್ರಿಗೆ ಹೋಗ್ಬಿಟ್ಟು ಒಂದು ಹಗ್ ಕೊಟ್ಟಿದ್ದೆ. ಖುಷಿ ಆಗ್ಬಿಟ್ಟಿತ್ತು ನನಗೆ. ಅದಾದಮೇಲೆ 200 ಸಲ ನೋಡಿದ್ಮೇಲೆ ಬೇಜಾರಾಗ್ಬಿಟ್ಟಿತ್ತು ನನಗೆ, ಸಿನಿಮಾನೇ ಹೆಂಗಿದೆಯೋ ಅಂತ. ಸೊ ಫಸ್ಟ್ ನನ್ನ ಜಡ್ಜ್ಮೆಂಟ್, ನಾನು ಎಷ್ಟು ಎಂಜಾಯ್ ಮಾಡಿದ್ದೆ ಅಷ್ಟು ಇವತ್ತು ಆಡಿಯನ್ಸ್ ಎಂಜಾಯ್ ಮಾಡ್ತಿದ್ದಾರೆ. ಸೊ ಅದೇ ಕರೆಕ್ಟ್ ಜಡ್ಜ್ಮೆಂಟ್ ಅಂತ. ಅದು ಕೃಷ್ಣ ಅವ್ರ ನಿರ್ಧಾರ, ಮಾಡಬೇಕು ಅಂತ ಅಂದ್ಕೊಂಡ್ರೆ ಕೂತು ಬರೆಯೋಕೆ ಸ್ಟಾರ್ಟ್ ಮಾಡಬೇಕು. ಸೊ ನೋಡೋಣ. ಡೆಫಿನೆಟ್ಲಿ ಅಂದರೆ ಸಿನಿಮಾ ಮಾಡೋದು ನಿರ್ಮಾಪಕರ ನಿರ್ಧಾರಕ್ಕಿಂತ ಹೆಚ್ಚಾಗಿ ಒಂದು ನಿರ್ದೇಶಕರ ನಿರ್ಧಾರ ಆಗಿರಬೇಕು. ಅವ್ರಿಗೊಂದು ಕನ್ವಿಕ್ಷನ್ ಇರಬೇಕು, ಕಮಿಟ್ಮೆಂಟ್ ಇರಬೇಕು. ಆ್ಯಂಡ್ ಕೃಷ್ಣ ಅದನ್ನು ಅಚ್ಚುಕಟ್ಟಾಗಿ ಮಾಡ್ತಾರೆ. ಬಟ್ ಮಾಡ್ತೀವಿ ಅನ್ನೋದಕ್ಕಿಂತ ಇದೇ ಚಾಲೆಂಜಸ್ ಇರುತ್ತೆ. ಇವಾಗ ನೋಡಿ, ಮತ್ತೆ 1-2 ಅಂದರೆ ಮತ್ತೆ 3 ಅಲ್ಲೇನಿರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ಸ್ ಹೈ ಇರುತ್ತೆ. ಅದೇ ಥರ ಕತೆ ಬರೆದಾಗ ಬಂದರೆ ಅಥವಾ ಬರೆಯೋಕ್ಕೆ ನಾವು ಕೂತ್ರೆ ನೋಡೋಣ ಹೆಂಗಾಗುತ್ತೆ. ನಮಗೆ ತುಂಬ ಖುಷಿ ಕೊಟ್ಟಿರೋಂಥದ್ದು ಮ್ಯೂಸಿಕ್ ಅಂದರೆ ನಕುಲ್ ಕೂಡ ತುಂಬ ಟೈಮ್ ಕೊಟ್ಟರು. ನಕುಲ್ನ ನಾವು ತಗೊಂಡಾಗಲೇ ನಮಗೆ ಎಷ್ಟು ಟೈಮ್ ಕೊಡೋಕ್ಕಾಗುತ್ತೆ ಅಷ್ಟು ಟೈಮ್ ಕೊಡಬೇಕು ಅಂತ ನಾವು ಹೇಳಿದ್ವಿ ಮುಂಚೆನೇ. ಸೊ ಅಷ್ಟೇ ಟೈಮ್ ಅವ್ರು ಕೊಟ್ಟಿದ್ದಾರೆ. ಕೃಷ್ಣ ಅವ್ರಿಗೆ ಮ್ಯೂಸಿಕ್ ಸೆನ್ಸ್ ಕೂಡ ಸ್ವಲ್ಪ ಚೆನ್ನಾಗಿದೆ. ನೀವು 1 ಮತ್ತು 2 ಎರಡೂ ನೋಡಿದ್ರೆ ಎರಡು ಸಿನಿಮಾಗಳಲ್ಲೂ ಒಂಥರ ಮನಸ್ಸಿಗೆ ಹತ್ತಿರ ಆಗುವಂಥ ಸಾಂಗ್ಸ್ ಇದೆ. ಸೊ ಹಾಗಾಗಿ ಹ್ಯಾಂಡ್ ಇನ್ ಹ್ಯಾಂಡ್ ನಕುಲ್ ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಕೃಷ್ಣ ಅವ್ರು ಕೂಡ ಚೆನ್ನಾಗಿ ಅದನ್ನ ಕೆಲಸ ತೆಗೆಸ್ಕೊಡ್ತಾರೆ. ಆಡಿಯನ್ಸೇ ನಮಗೆ ಹೇಳ್ತಾ ಇದ್ದಾರೆ ಸಿನಿಮಾ ಚೆನ್ನಾಗಿದೆ ಅಂತ. ಸೊ ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಥಿಯೇಟ್ರಲ್ಲಿ ನೋಡಿ, ಬಿಕಾಸ್ ತುಂಬ ಜನ ಥಿಯೇಟ್ರಲ್ಲಿ ಮಿಸ್ ಮಾಡ್ಕೊಂಡಿದ್ರು ಪಾರ್ಟ್ 1ನ. ಪಾರ್ಟ್ 2 ಥಿಯೇಟ್ರಲ್ಲಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು. ಸೊ ಆನಿವರ್ಸರಿ ಜೊತೆಗೆ ಸಕ್ಸಸ್, ಎಲ್ಲ ಖುಷಿ ಹೆಂಗಿರುತ್ತೆ ಸೆಲೆಬ್ರೇಷನ್? ಏನು ಪ್ಲಾನ್ ಮಾಡಿಲ್ಲ ಸದ್ಯಕ್ಕೆ. ಥಿಯೇಟ್ರಲ್ಲಿ ಹಬ್ಬ ಮಾಡೋದು ದೊಡ್ಡ ಸೆಲೆಬ್ರೇಷನ್ ಅನ್ನಿಸ್ತಾ ಇದೆ. ಟೈಮ್ ಆದರೆ ಏನು ಮಾಡ್ತೀವಿ ನೋಡಬೇಕು. ಥಿಯೇಟರ್ ವಿಸಿಟ್ಸ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಅದಾದ್ಮೇಲೆ ಸ್ವಲ್ಪ ಬೇರೆ ಊರುಗಳಿಗೆ ಹೋಗೋಣ ಅಂತ ಪ್ಲಾನಿಂಗ್ ಮಾಡ್ತಾ ಇದ್ದೀವಿ. ಇಲ್ಲ ಇಲ್ಲ, ಎಲ್ಲ ಊರುಗಳಿಗೂ ಹೋಗ್ಬೇಕು ಅಂತ ಇದೆ. ಎಲ್ಲೆಲ್ಲ ಆಗುತ್ತೆ ಅಂತ ನೋಡ್ಬೇಕು. ಟೆನ್ಷನ್ ಇಲ್ಲ, ಎಲ್ಲರೂ ಎಂಜಾಯ್ ಮಾಡ್ತಾ ಇದಾರೆ. ಆಕ್ಚುಲಿ ಪಾರ್ಟ್ 3 ಬರುತ್ತೆ ಅನ್ನೋ ಮಟ್ಟಿಗೆ ಎಲ್ಲೋ ಪಾರ್ಟ್ 2 ಅಂದ್ರೆ ಎಲ್ರಿಗೂ ಒಂದು ಭಯ ಇರುತ್ತೆ. ನಿಮಗಿಂತ ಆಡಿಯನ್ಸ್ಗೂ ಭಯ ಇತ್ತು, ಅವ್ರು ಅದನ್ನೇ ಹೇಳ್ತಾ ಇದ್ರು ಬಂದವರು. ಪಾರ್ಟ್ 2 ಹೆಂಗಿರುತ್ತೋ ಹೇಳಕ್ ಬರಲ್ಲ ಅನ್ಕೊಂಡ್ ಬಂದಿದ್ವಿ, ಬಟ್ ಸಂಕಟ ಎಂಜಾಯ್ ಮಾಡಿದ್ವಿ ಅಂತ. ಆಲ್ರೆಡಿ ಜನ 3 ಮಾಡಿ ಅಂತ ಕೇಳ್ತಿದ್ದಾರೆ ಅಂದ್ರೆ 2 ಗೆದ್ದಿದೀವಿ ಅಂತ ಅರ್ಥ. ಅಲ್ಲೇ ಉತ್ತರ ಸಿಗ್ತಾ ಇದೆ. ಬಟ್ ನನಗೆ ಬಹಳ ಖುಷಿ ಕೊಟ್ಟಿರೋ ವಿಚಾರ ಅಂತಂದ್ರೆ, ಅಂದ್ರೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಕನಸಲ್ಲೂ ಕೂಡ ಅನ್ಕೊಂಡಿಲ್ಲ ಜನ ಪಾರ್ಟ್ 1ಗಿಂತ 2 ಚೆನ್ನಾಗಿದೆ ಅಂತ ಹೇಳ್ತಾರೆ ಅಂತ. ನಾನು ನನ್ನ ಮನಸ್ಸಲ್ಲಿ ಏನಂದರೆ 1 ಅಷ್ಟು ಗೆದ್ದಿದೆ, 2 ಕಂಪೇರ್ ಮಾಡಿಬಿಟ್ಟು ಅದು ಚೆನ್ನಾಗಿತ್ತು ಅಂದರೆ ಅನ್ನೋ ಒಂದು
ಡೌಟ್ ಇತ್ತು ಬಟ್ ಬೇರೆ ರೀತಿಯಾದಂಥ ರೆಸ್ಪಾನ್ಸ್. ನೀವು ಹೇಳಿದಾಗ ಇಲ್ಲಿ ಕಾಮಿಡಿ ಎಂಜಾಯ್ ಮಾಡ್ತಾರೆ ಅಂತ ಹೇಳಿದ್ರೆ ಪಕ್ಕ ಅದನ್ನು ಎಂಜಾಯ್ ಮಾಡ್ತಾ ಇದ್ದಾರೆ ಜನ, ಕಾಮಿಡಿ ಜಾಸ್ತಿ ಇದೆ, ಸಖತ್ ಫನ್ ಇತ್ತು ಅಂತ ಹೇಳ್ತಾರೆ. ಹೌದು, ಅಂದರೆ ಕಾಮಿಡಿ ಒಂದು ತುಂಬ ಮುಖ್ಯ ಆಗುತ್ತೆ ಸಿನಿಮಾ ಗೆಲ್ಲೋದಕ್ಕೆ. ಸೊ ಐ ಥಿಂಕ್ ಕಾಮಿಡಿ ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ ಜನ ವಿತ್ ಎಮೋಷನ್ಸ್ ಹ್ಯಾಂಡ್ ಇನ್ ಹ್ಯಾಂಡ್. ಓಕೆ, ಡೈರೆಕ್ಟರ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ಸರ್? ಪ್ರೊಡ್ಯೂಸರ್ ಆಗಿ ಪಾರ್ಟ್ ತ್ರೀಗೆ ರೆಡಿ ಆಗಬೇಕು, ಜೊತೆಗೆ ಎಲ್ಲರೂ ಅವ್ರ ವರ್ಕ್ನ ತುಂಬ ಗ್ರಿಪ್ಪಿಂಗ್ ಆಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ನನಗೆ ಕಂಪ್ಲೀಟ್ ಕ್ರೆಡಿಟ್ಸ್ ಟು ಕೃಷ್ಣ. ನಾವು ಆರ್ಟಿಸ್ಟ್ಗಳೇ ಆಗಿದ್ರು, ಮತ್ತೊಬ್ಬರೇ ಆಗಿದ್ರು, ಒಬ್ಬ ನಿರ್ದೇಶಕರಿಗೆ ಆ ಹೋಲ್ಡ್ ಇಲ್ಲದೆ ಹೋದರೆ ಸಿನಿಮಾನ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ. ಪ್ರತಿ ಪಾತ್ರನೂ ಹೀಗೆ ಮಾಡಬೇಕು, ಹೀಗೆ ಇರಬೇಕು. ಅಫ್ಕೋರ್ಸ್ ನಾನು ಕೃಷ್ಣ ಒಟ್ಟಿಗೆ ಕೆಲಸ ಮಾಡ್ತೀವಿ, ನಂದು ಪಾಲಿರುತ್ತೆ, ಬಟ್ ಪೂರ್ತಿ ಜವಾಬ್ದಾರಿ ಒಬ್ಬ ನಿರ್ದೇಶಕರ ಕೈಯಲ್ಲಿರುತ್ತೆ. ನಮ್ಮ ನಾವು ಯಾರೇ ಪಾತ್ರಗಳು ಜನಕ್ಕೆ ಇಷ್ಟ ಆಗಿದ್ರು ಕ್ರೆಡಿಟ್ಸ್ ಕೊಡಿಸ್ಟು ಕೃಷ್ಣ. ಓಕೆ, ಫಸ್ಟ್ ಶೋನೇ ನೋಡಬೇಕು ಅಂತ ಹೇಳಿದ್ವಿ, ಯಾಕೆಂದರೆ ಕತೆ ರಿವೀಲ್ ಆದರೆ ಮತ್ತೆ ಹೇಳ್ಬಿಡ್ತಾರೆ ಯಾರಿಗಾರು ಹೋಗಿ ಅಂತೇಳಿ. ಈಗ ಹೆಂಗೆ ಮಾಡಿಸ್ತಾ ಇದೆ? ಅದೇ, ಸ್ವಲ್ಪ ವೀಡಿಯೋಸ್ ಹಾಕ್ಬೇಡಿ ಅಂತ ಹೇಳಿದ್ವಿ, ಜನ ಹಾಕ್ತಾ ಇದ್ದಾರೆ. ಬಟ್ ಈಗ ಬಹುಶಃ ನೀವು ನೋಡಿದ್ರೆ ನಿಮಗೂ ಅನಿಸಿರುತ್ತೆ ನಾವು ಏನಕ್ಕೆ ಹೇಳಿರಲಿಲ್ಲ ಅಂತ. ತುಂಬ ಒಳ್ಳೇದು ಮಾಡಿದ್ವಿ ಹೇಳ್ದಲೆ, ಬಟ್ ಇವಾಗ ಆಚೆ ಬಂದಿದೆ. ಬಟ್ ಸ್ಟಿಲ್ ಸ್ಕ್ರೀನ್ ಪ್ಲೇನ್ ಯಾರೂ ಹೋಗಿ ಹೇಳೋಕ್ಕಾಗಲ್ಲ, ಸಿನಿಮಾಲ್ ಯಾರಿದ್ದಾರೆ ಅಂತ ಹೇಳ್ಬೋದು ಅಷ್ಟೇ, ಬಿಟ್ಟರೆ ಸಿನಿಮಾನ ಹೇಳೋಕ್ಕಾಗಲ್ಲ. ಇದು ಅದನ್ನ ನೋಡಿ ಫೀಲ್ ಮಾಡಬೇಕು. ಮತ್ತೆ ನಿಧಿಮಾ ಮತ್ತೆ ಬರೋದು ಅದು ನಿಜವಾಗ್ಲೂ ಕೊನೆಯಲ್ಲಿ ಒಳ್ಳೆ ಖುಷಿ ಇರುತ್ತೆ, ಎಲ್ಲರೂ ಎಂಜಾಯ್ ಮಾಡೋ ಪಾರ್ಟ್ ಅದು ಅಂತ ಹೇಳ್ತಾರೆ. ಸೊ ನಿಮಗೆ ಎಷ್ಟು ಖುಷಿ ಆಯ್ತು? ಖುಷಿ ಆಯ್ತು, ತುಂಬ ಖುಷಿ ಆಯ್ತು. ಥ್ಯಾಂಕ್ ಯು.